ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನೀಲಕಂಠ ಮೂರ್ತಿ ಅಂತ. ನಾನೊಂದು ನೀಲ್ ಗ್ರೂಪ್ ಸೆಕ್ಯೂರಿಟಿ ಸರ್ವಿಸಸ್ ಅಂತ ಹೇಳಿ ಒಂದು ಸೆಕ್ಯೂರಿಟಿ ಕಂಪನಿಯನ್ನು ನಡೆಸ್ತಿದ್ದೀನಿ. ಆ ಕಂಪನಿಯ ಓನರ್ ಆಗಿದ್ದೇನೆ. ನಾನು ಒಂದು ಈ ವಿಡಿಯೋಗೆ ಬಂದ ಉದ್ದೇಶ ಅಷ್ಟೇ, ನಮ್ಮ ಸ್ನೇಹಿತರು ನಾಗೇಶ್ರವರು ನನ್ನ ಥ್ರೋಟ್ ಇನ್ಫೆಕ್ಷನ್ ಆಗಿರುವಂಥ ಒಂದು ವಿಷಯವಾಗಿ ಒಂದು ಶ್ವಾಸಕರೆ ಎಂಬ ಒಂದು ಇದನ್ನು ಕೊಟ್ಟಿದ್ದರು ಆ್ಯಕ್ಚುಲಿ. ಸೊ ನನಗೆ ಒಂದು 15 ಡೇಸಿಂದ ತುಂಬಾ ಗಂಟಲು ಬ್ಲಾಕ್ ಆಗಿ ಎಷ್ಟೇ ಬಿಸಿನೀರು ಕುಡಿದ್ರು, ಎಷ್ಟೇ ಉಪ್ಪು ನೀರು ಕುಡಿದ್ರು, ಮತ್ತು ಜನರಲಾಗಿ ಮೆಡಿಸಿನ್ ತೊಗೊಂಡ್ರು ಕೂಡ ಅದು ಕಫ ಕೀಳ್ದೇನೆ ಮತ್ತು ಸುಲಲಿತವಾಗಿ ಮಾತಾಡೋಕ್ಕಾಗ್ದೇ ತುಂಬ ಡಿಸ್ಟರ್ಬೆನ್ಸ್ ಇತ್ತು. ಸೊ ಇದನ್ನು ನಾನು ನಮ್ಮ ನಾಗೇಶ್ವರ ಹತ್ರ ನಾನು ಶೇರ್ ಮಾಡಿದೆ. ಆಗ ಇಮಿಡಿಯೇಟ್ಲಿ ಪಾಪ ಒಂದು 9 ಗಂಟೆ ರಾತ್ರಿ ಅಷ್ಟರಲ್ಲಿ ಬಂದು ನನಗೆ ಬೋಗರೆ ಸಿಗ್ನಲ್ ಸಿಕ್ಕಿ ಈ ಒಂದನ್ನು ಕೊಟ್ಟರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಸರ್, ಇದು ಅಡ್ವಾನ್ಸ್ ಆಗಿದೆ, ಸೊ ಹಾಗಾಗಿ ಇದನ್ನು ಯೂಸ್ ಮಾಡಿ ಖಂಡಿತವಾಗಿ ನಿಮಗೆ ಸಕ್ಸಸ್ ಆಗುತ್ತೆ ಅಂತ ಹೇಳಿದ್ರು. ಇದರ ಒಂದು ಅಮೌಂಟು 260 ರೂಪಾಯಿ ಆಗುತ್ತೆ. ಸೊ ಸ್ನೇಹಿತರು ಇದನ್ನು ತಂದು ಕೊಟ್ಟ ತಕ್ಷಣ ಅದನ್ನು ಕಂಟಿನ್ಯೂಟಿ ನಾನು ಯೂಸ್ ಮಾಡ್ತಾ ಬಂದೆ, ಬೆಳಗ್ಗೆ ಮತ್ತು ಸಾಯಂಕಾಲ ಊಟ ಆದಮೇಲೆ. ಸ್ನೇಹಿತರೆ, ಮಾತಾಡಲಿಕ್ಕೆ ಸುಲಲಿತವಾಗಿ ಮಾತಾಡಲಿಕ್ಕೆ ಆಗದಂಥ ಒಂದು ಸನ್ನಿವೇಶದಲ್ಲಿ ಇವತ್ತು ನಿಲಜ್ಜರವಾಗಿ ಮಾತಾಡಬೇಕು ಅನ್ನಿಸ್ತು. ಜೊತೆಗೆ ಅವ್ರಿಗೆ ಒಂದು ನಮ್ಮ ಕಡೆಯಿಂದ ಒಂದು ಫೀಡ್ಬ್ಯಾಕ್ನ ಕೂಡ ನಾನು ಕೊಡಬೇಕಿತ್ತು. ಈ ಒಂದು ಶ್ವಾಸಕರೆ ಅನ್ನೋದು ಒಂದು ವಿಶೇಷ ಆಯುರ್ವೇದಿಕ್ ಆಗಿರುತ್ತೆ. ಸೊ ನನಗೆ ನಿಜ ಹೇಳ್ತೀನಿ, ತುಂಬ ಯಾವಾಗವಾಗ ಈ ನನಗೆ ಕೋಲ್ಡ್ ಇನ್ಫೆಕ್ಷನ್ನು, ವಾಟರ್ ಇನ್ಫೆಕ್ಷನ್ ಈ ಥರ ಸಮಸ್ಯೆಗಳಾಗ್ತಾ ಇರ್ತದೆ. ಸೊ ಅದಕ್ಕೆ ನಾನು ಇವ್ರನ್ನ ಸಜೆಷನ್ ಕೇಳಿದಾಗ ಅವರು ತುಂಬ ಖುಷಿಯಿಂದ ಸರ್ ಇದನ್ನು ಯೂಸ್ ಮಾಡಿ ಕಂಟಿನ್ಯೂಸ್ ನಿಮ್ಗೆ ಒಂದು 3-4 ಡೇಸಲ್ಲಿ ರಿಸಲ್ಟ್ ಸಿಗುತ್ತೆ ಅಂದರು. ನನಗೆ 3 ಟೈಮ್ಸ್ ತೊಗೊಂಡಾಗಲೇ ರಿಸಲ್ಟ್ ಬಂತು. ಇದು ಕಂಪ್ಲೀಟ್ ಕ್ಲೋಸ್ ಆಗಿದೆ ನೋಡಿ, ಖಾಲಿ ಇದೆ, ಕಂಪ್ಲೀಟ್ ಕ್ಲೋಸ್ ಆಗಿದೆ. ಇವಾಗ ನಾನು ನಿಮ್ಮ ಹತ್ರ ಎಲ್ಲ ವಿಡಿಯೋನಲ್ಲಿ ಮಾತಾಡಲಿಕ್ಕೆ ಭಾಳ ಸುಲಲಿತವಾಗಿ ಯಾವುದೇ ರೀತಿ ಅಡೆತಡೆಗಳಿದ್ದೇನೆ, ಮತ್ತು ಕಫ ಕಟ್ತೇನೆ ಮತ್ತು ಗಂಟಲು ಕಟ್ತೇನೆ, ಮಾತಾಡೋಕ್ಕೆ ತುಂಬ ಈಸಿ ಆಯಿತು. ಇದು ನಮ್ಮ ಸ್ನೇಹಿತರಾದ ನಾಗೇಶ್ ಅವರಿಗೆ ತುಂಬ ಯೂಸ್ಫುಲ್ ಆದಂಥ ವಿಡಿಯೋ ಅಂತ ಅಂದ್ಕೊಳ್ತಾ ಅವ್ರಿಗೆ ತುಂಬ ಥ್ಯಾಂಕ್ಸ್ನೇ ಹೇಳ್ತೀನಿ. ಯಾಕೆಂದರೆ ಹಲವಾರು ವಿಷಯಗಳನ್ನ ನಾವು ಬೇರೆಯವ್ರ ಹತ್ರ ಹೇಳ್ಕೊಂಡಾಗ ಅದಕ್ಕೆ ಸೊಲ್ಯೂಷನ್ ಸಿಕ್ಕುತ್ತೆ ಅನ್ನಲಿಕ್ಕೆ ನಾಗೇಶ್ ನನಗೆ ತುಂಬ ಮೂಲ ಕಾರಣವಾದರು. ಮತ್ತು ನಮ್ಮ ಆತ್ಮೀಯ ಸ್ನೇಹಿತರು ಕೂಡ ಅವ್ರಿಗೆ ಈ ಒಂದು ಆಯುರ್ವೇದಿಕ್ ಫೀಲ್ಡಲ್ಲಿ, ಮೆಡಿಕಲ್ ಫೀಲ್ಡಲ್ಲಿ ಅವರು ಇನ್ನೂ ತುಂಬ ಎತ್ತರಕ್ಕೆ ಬೆಳೀತಾರೆ ಅಂತ ಈ ಮೂಲಕ ಹೇಳ್ತಾ ಅವ್ರಿಗೆ ಮತ್ತೆ ಮತ್ತೆ ಶುಭಾಶಯನ ಕೋರ್ತಾ ಮತ್ತು ಅವ್ರಿಗೆ ಒಳ್ಳೆಯ ಬಿಸ್ನೆಸ್ಗಳಾಗಲಿ ಅಂತೇಳಿ ಆಲ್ ದಿ ಬೆಸ್ಟ್ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತೊಮ್ಮೆ ನಾನು ನೀಲಕಂಠ ಮೂರ್ತಿ, ನೀಲ್ ಗ್ರೂಪ್ ಸೆಕ್ಯೂರಿಟಿನ ಪ್ರೊಪ್ರೈಟರ್ ಆಗಿದ್ದೇನೆ. ನಮ್ಮ ಆಫೀಸು ತಟ್ಕಳ್ಳಿದೆ. ಸೊ ಸೆಕ್ಯೂರಿಟಿ ಬಗ್ಗೆ ಏನಾದರೂ ತಮಗೆ ಬೇಕು ಅಂದರೆ ನಾಗೇಶ್ವರನ್ನ ಭೇಟಿ ಮಾಡಿ, ಇಲ್ಲ ನನ್ನನ್ನು ಭೇಟಿ ಮಾಡಿ ಅಂತ ಹೇಳ್ತಾ ಮತ್ತೆ ಎಲ್ಲರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು. ಶುಭರಾತ್ರಿ.